ಪದ್ಯಪಾಠ ಕಾವ್ಯ ಸಂಗಮದಲ್ಲಿ ಹರಿಶ್ಚಂದ್ರ ಪದ್ಯಪಾಠ ಇದೆ. ವಾರ್ಧಕ ಷಟ್ಪದಿಯಲ್ಲಿ ಗುರು ವಸಿಷ್ಠಂಗೆರಗಿ ನೇಮವಂ ಪಡೆದ ಕಿಳ ಗುರು ವಿರೂಪಾಕ್ಷಲಿಂಗವನ್ನು ಬೀಳ್ಕೊಂಡು ಗುರು ವಿರೂಪಾಕ್ಷಲಿಂಗವನ್ನು ಬೀಳ್ಕೊಂಡು ಭಾಸುರವರು ತವನೇರಿ ಭೂಪಾಲ ಮಕರಧ್ವಜಂ ನಡೆಯ ತಡೆವೇಂಟೆಗೆ ಭಾಸುರವರು ತವನೇರಿ ಭೂಪಾಲ ಮಕರಧ್ವಜಂ ನಡೆಯ ತಡೆವೇಂಟೆಗೆ ಪರಿಕರದ ಪರಿವಾರವನು ಆಗಿ ವಿಪಿನದೊಳು ಹರಿದು ನಡೆಯಲ್ ಕತ್ತಲಿತ್ತ ಕೌಶಿಕ ಮುನೀಶ್ವರನೊಂದು ಮಾಯಾವರಾಹನಂ ಮಾಡಿ ಕಳುಹಿದನು. ಮಾಯಾವರಾಹನಂ ಮಾಡಿ ಕಳುಹಿದನು ಭೂರಮಣನೆಡೆಗೆ. ಮಸೆವದಾಡೆಯ ಕುಡಿಗಳಿಂದ ಕಿಡಿಸುರಿಯೇ ಘೂರ್ಮಿಸುವ ಮೂಗಿಂದ ಕರ್ಪೊಗೆನೆಗೆಯೇ ಮುನಿದು ನಿಟ್ಟಿಸುವ ಕೆಂಗಣ್ಣ ಕಡೆಯಿಂದ ದೊಡ್ಡುರಿಸೂಸೆ ಬಲಿದ ಕೊರಳ್ ಒಲೆದ ಮುಸುಡು ಬಲಿದ ಕೊರಳ್ ಒಲೆದ ಮುಸುಡು ಕುಸಿದ ತಲೆ ನೆಗೆದ ಬೆನ್ ನಟ್ಟರೋ ಮಾಡಿ ಬೀಳಿಸುವ ಬಾಲಂ ರೌದ್ರ ಕೋಪಮಂ ಬೀರಿ ಗರ್ಜಿಸಿ ಬೀದಿ ಬರಿದು ತೊತ್ತಳ ತುಳಿದು ಕೊಂದು ಕೂಗಡಿಸಿತ್ತು ಲುಬ್ಧಕರನು. ತೊತ್ತಳ ತುಳಿದು ಕೊಂದು ಕೂಗಡಿಸಿತ್ತು ಲುಬ್ಧಕರನು. ಇದ್ದ ಬೇಡರ ನೈದೆ ಕೆಡಹಿದಡೆ ರಥದ ಮೇಲಿದ್ದು ಕೋಪಾಟೋಪದಿಂದ ಕರತಳವ ಮಾರುತಿ ಕೋದಂಡಮಂ ಸೆಳೆದು ಶರಮೂಡಿಗೆಯ ಮಡಿಲಿರಿದು ಕೈ ಹೊಡೆಯನು. ಶರಮೂಡಿಗೆಯ ಮಡಿಲಿರಿದು ಕೈ ಹೊಡೆಯನು. ನಿತ್ತಿನಾರಿಯ ನೀವಿ ಮಿಡಿದು ಬಾಗಿದ ಕೊಪ್ಪಿ ನಿದ್ದೆಸೆಯ ನಾರೈದು ನೆರೆ ಮೃತ್ಯು ದೇವತೆಗೆ ಬಿದ್ದ ನಿಕ್ಕುವೆನೆಂದು ಭೂವಲ್ಲಭಂ ನುಡಿಯೇ ಭೂಪಾಲ ಅಳವಡಿದರು. ಭೂವಲ್ಲಭಂ ನುಡಿಯೇ ದಿಗುಪಾಲ ಅಳವಡಿದರು. ಗರಳ ಗೊರಳನ್ನರಳ ಸರಳಕ್ಕೆ ಮುನಿವಂತೆ ಇರುಳ ತಿರುಳಿನ ಹೊರಳಿಗ ತರಳಿ ಕೆರಳಂತೆ ಸರಳ ತೆರಳಿಕೆಗೆ ಮರಳಿತು ಕರುಳ ಸುರುಳಿಯೊಳು ಹೊರಡುತ್ತ ಬೀಳುತ್ತಲೂ ಕರುಳ ಸುರುಳಿಯೊಳು ಹೊರಡುತ್ತ ಬೀಳುತ್ತಲೂ ಹುರುಳಿದುದು ಉರ ಒಡೆದು ಸರಳುಚ್ಚೆ ನರಳುತ್ತ ತೊರಳೆ ಅಡಸಲು ಮೂಗ ನರಳಿ ಸೆಚ್ಚೆಂಬ ಹೊತ್ತು ಸುಳ್ವ ಕಂಬನಿಯಿಂದ ತರಳ ಚಿತ್ತದ ಹಂದಿ ಮರಳಿ